ॐ श्री गणेशाय नमः ॐ श्री गुरुभ्यो नमः नमः सूर्य चंद्र मंगल बुधाय च गुरु शुक्र शनिभ्यश्च राहवे केतवे नमः नमस्ते आस्ट्रो आचार्य गुरुजी चैनल के तमगेलरिगू आदर स्वागत आगो नित्य राशि भविष्य कार्यक्रम मत्तोम्मे स्वागत इवत्तु जुलाई 10 सोमवार नित्य राशि भविष्य अवलोकन मोदलिगे ई दिन तम्म हुट्टु हब्ब बर्थडे आचरिसिकोळ्ळुवंत एल्लरिगू हुट्टु हब्बद हार्दिक शुभाशयगळु हैप्पी बर्थडे आगू विवाह वार्षिक महोत्सव इन्नितर शुभ समारंभवन्नु आयोजिसुवरेल्लरिगू हार्दिक शुभाशयवन्नु कोरुत्ता ई चैनल न निरंतर प्रोत्साहिसि सब्स्क्राइब माडि वीक्षिसुत्तिरुव तमगेलरिगू अनंत धन्यवाद सल्लिस्ता इद्देने ಇವತ್ತಿನ ಒಂದು ಈ ನಿತ್ಯ ರಾಶಿ ಭವಿಷ್ಯತರ ಜುಲೈ 10 ಸೋಮವಾರ ಮೊದಲು ಪಂಚಾಂಗ ವಿಚಾರ ಶೋಭಕರ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಆಷಾಢ ಮಾಸದ ಬಹುಳ ಅಷ್ಟಮಿ ಅಥವಾ ಆಷಾಢ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಇನ್ನು ಸೌರಮಾನದ ಅನುಸಾರ ಮಿಥುನ ಇಲ್ಲವೇ ಈ ಆಣಿ ಮಾಸ ಕಾರ್ತಿಕ ತಿಂಗಳಿನ 25ನೇ ದಿನ ಆಗಿರುತ್ತೆ ಇನ್ನು ಈ ದಿನದ ನಿತ್ಯ ನಕ್ಷತ್ರವು ರೇವತಿ ನಕ್ಷತ್ರ ಈ ದಿನದ ಯೋಗವು ಅತಿಗಂಡ ಯೋಗ ಈ ದಿನದ ಕರ್ಣ ಬಾಲವ ಕರ್ಣ ಇನ್ನು ಈ ದಿನ ಸೂರ್ಯ ಉದಯಿಸುವಂಥ ಕಾಲ ಬೆಳಗ್ಗೆ 5:59 ಸೂರ್ಯ ಅಸ್ತಮಾನದ ಕಾಲ ಸಾಯಂಕಾಲ 6:50 ಇನ್ನು ಈ ದಿನದ ರಾಹುಕಾಲದ ಅವಧಿ ರಾಹುಕಾಲದಲ್ಲಿ ಸೋಮವಾರದ ರಾಹುಕಾಲದಲ್ಲಿ 7:35 ಬೆಳಗ್ಗೆ ಹೊತ್ತಿಗೆ 7:35 9:11 7:35 9:11 ಈ ದಿನದ ರಾಹುಕಾಲದ ಅವಧಿಯಾಗಿರುತ್ತೆ ಇನ್ನು ಈ ದಿನದ ಮಳೆ ನಕ್ಷತ್ರ ಅಥವಾ ಈಗಾಗುವಂಥ ಮಳೆಯು ಪುನರ್ವಸು ನಕ್ಷತ್ರದ ಒದ್ದನೆಯ ಪಾದದ ಮಳೆ ಆಗಿರುತ್ತೆ ಈ ದಿನ ಏರ್ಪಡುವಂಥ ಗ್ರಹ ಕುಂಡಲಿ ಅನುಸಾರವಾದ ಯೋಗಗಳು ದುರಾದುರ ಯೋಗ ಅನಫ ಯೋಗ ಸುನಭ ಯೋಗ ಜೊತೆಗೆ ಸಂಚಾರ ಯೋಗ ದ್ವಿಗ್ರಹ ಯೋಗ ಮುಂತಾದ ಶುಭ ಯೋಗಗಳು ಇದನ್ನು ಏರ್ಪಡುತ್ತವೆ ಇನ್ನು ಈ ದಿನದ ವೈಶಿಷ್ಟ್ಯ ಈ ದಿನ ಕಾಲಾಷ್ಟಮಿ ಎಂದು ಕರೆಯಬಿಡುವಂಥ ಅಷ್ಟಮಿ ಆಗಿರುತ್ತೆ ಅದರ ಜೊತೆಗೆ ನಮ್ಮ ಒಂದು ರಾಜ್ಯದ ಆದಿ ದೇವತೆ ಚಾಮುಂಡೇಶ್ವರಿ ತಾಯಿ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಜನ್ಮ ದಿನೋತ್ಸವ ಅಥವಾ ಚಾಮುಂಡೇಶ್ವರಿ ಜಯಂತಿ ಎಂಬ ಮಹೋತ್ಸವವನ್ನು ಈ ದಿನ ಆಚರಣೆ ಮಾಡ್ತಾರೆ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷವಾದ ಅಮ್ಮನವರ ಉತ್ಸವಗಳು ನಡೆಯುತ್ತಂದಿರುತ್ತೆ ಅಲ್ಲಿ ಭಕ್ತಾದಿಗಳು ಅಮ್ಮನವರ ವಿಶೇಷವಾದ ದರ್ಶನವನ್ನು ಪಡೆಯುವಂಥದ್ದು ಆಶೀರ್ವಾದ ಪಡೆಯುವಂಥದ್ದು ಮಾಡ್ತಾ ಇರ್ತಾರೆ ಅದಲ್ಲದೆ ಈ ದಿನ ಇರುವಂಥ ಕಾಲಾಷ್ಟಮಿ ಆಗಿರೋ ಕಾರಣ ಇಲ್ಲ ನಿಮ್ಮ ನಿಮ್ಮ ಒಂದು ಗ್ರಾಮ ದೇವತೆಗಳ ಸಂದರ್ಶನ ಮಾಡ್ಬೋದು ಅಥವಾ ನಿಮ್ಮ ನಿಮ್ಮ ಒಂದು ಕುಲ ದೇವತೆ ದೇವಿಯನ್ನು ಸಂದರ್ಶನ ಮಾಡ್ಬೋದು ಅಥವಾ ಯಾವುದೇ ದೇವಿ ದೇವತೆಗಳಲ್ಲಿ ನಿಮಗೆ ಇಷ್ಟವಾದ ಕುಂಕುಮಾರ್ಜನೆಯನ್ನು ಅಷ್ಟೋತ್ತರ ಅರ್ಚನೆಯನ್ನು ಇತ್ಯಾದಿಗಳ ಅರ್ಚನೆಗಳನ್ನು ಮಾಡಿಕೊಳ್ಳೋದು ಅಥವಾ ಮನೆಯಲ್ಲೇ ಯಾವುದೇ ದೇವಿಯ ಶ್ಲೋಕಗಳನ್ನು ಮಂತ್ರಗಳನ್ನು ಲಲಿತ ಸಹಸ್ರನಾಮ ಲಲಿತ ಅಷ್ಟೋತ್ತರ ಶತನಾಮನು ಮುಂತಾದ ದೇವಿಗೆ ಅಮ್ಮನವರಿಗೆ ಸಂಬಂಧಪಟ್ಟ ಭಕ್ತಿಯನ್ನು ಮಾಡಲಿಕ್ಕೆ ಉತ್ತಮ ದಿನವಾಗಿದೆ ಅದೇ ರೀತಿ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ಒಂದು ಶಕ್ತಿಗಳನ್ನು ಸಹ ಈ ದಿನ ಆರಾಧನೆ ಮಾಡಲಿಕ್ಕೆ ಭಕ್ತಿ ಮಾಡಲಿಕ್ಕೆ ಅಥವಾ ಅಂಥ ದೇವಾಲಯಗಳ ಸಂದರ್ಶನ ಮಾಡಲಿಕ್ಕೆ ಈ ಅಷ್ಟಮಿ ತಿಥಿ ಬಹಳ ಒಳ್ಳೆಯದಾಗುತ್ತೆ ಯಾರ್ಯಾರಿಗೆ ಒಂದು ಶತ್ರು ಪೀಡೆ ಇದೆ ಅಥವಾ ಯಾರಿಗೆ ಒಂದು ಈ ಮಾಟ ಮಂತ್ರ ಕತ್ತಿಮೆಗಳ ಒಂದು ಒಂದು ಭಯ ಇದೆ ಅಥವಾ ಯಾರಿಗೆ ಸ್ವಲ್ಪ ಜೀವನದಲ್ಲಿ ಸ್ವಲ್ಪ ಏಳಿಗೆಗೆ ಸ್ವಲ್ಪ ವಿಘ್ನಗಳೆಲ್ಲ ಬರ್ತವೆ ಅಂಥವರು ಈ ದಿನ ಬರುವಂಥ ಈ ಕಾಲ ಅಷ್ಟಮಿ ಎಂದು ವಿಶೇಷವಾಗಿ ಅಮ್ಮನವರದು ಅಥವಾ ನಾನು ಹೇಳಿದಂಥ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ಈ ಶಕ್ತಿ ಸ್ಥಳಗಳಿಗೆ ಸಂದರ್ಶನ ಮಾಡಿ ಅಲ್ಲಿ ಏನಾದರೂ ಹರಕೆ ಕಟ್ಟಿಕೊಂಡ್ರೆ ಅವರ ಇಷ್ಟಾರ್ಥಗಳು ಈಡೇರುವಂಥ ಈ ಕಾಲಾಷ್ಟಮಿ ದಿನ ಆಗಿದೆ ಅಲ್ಲದೆ ಯಾವುದೇ ರೀತಿಯ ಶುಭ ಕಾರ್ಯಗಳಿಗೆ ಇನ್ನಿತರ ಕಾಲಕ್ಕೆ ಈ ದಿನ ಅಷ್ಟು ಒಳ್ಳೆಯದಿಲ್ಲ ಅಷ್ಟಮಿ ತಿಥಿಯ ಬಂದಿರೋ ಕಾರಣ ಅಲ್ಲದೆ ಬಹುಳ ಅಷ್ಟಮಿಯು ಯಾವುದೇ ಶುಭ ಕಾರ್ಯಗಳಿಗೆ ಅಷ್ಟೊಂದು ವ್ಯರ್ಜ್ಯ ಅಲ್ಲ ಹಾಗಾಗಿ ಇದೆಲ್ಲ ಈ ದಿನದ ಒಂದು ಪಂಚಾಂಗ ವಿಚಾರವನ್ನು ತಿಳಿದುಕೊಂಡಾಯಿತು ಇನ್ನು ನೋಡೋಣ ರಾಶಿ ಭವಿಷ್ಯ ಮೊದಲಿಗೆ ಮೇಷರಾಶಿ ಮೇಷರಾಶಿಗೆ ಈ ದಿನ ಸೋಮವಾರವು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ ಹೆಚ್ಚಿನ ಯಾರು ಬದಲಾವಣೆಗಳಿರೋದಿಲ್ಲ ನಿಮ್ಮ ವೈಯಕ್ತಿಕ ಚಟುವಟಿಕೆಗಳು ದೈನಂದಿನ ಚಟುವಟಿಕೆಗಳು ನಾರ್ಮಲಾಗಿ ನಡೀತಾ ಹೋಗುತ್ತೆ ನಿಮಗೆ ಸೂರ್ಯನ ಒಂದು ಅನುಗ್ರಹ ಇದೆ ಅದರ ಜೊತೆಗೆ ನಿಮ್ಮ ಒಂದು ರಾಶಿಗೆ ಬೆಂಬಲ ನೀಡುವಂಥ ಒಂದು ಶುಕ್ರನ ಅನುಗ್ರಹ ಬುಧನ ಬೆಂಬಲ ಇಲ್ಲ ಇರೋದ್ರಿಂದ ಎಲ್ಲ ನಿಮ್ಮ ವೃತ್ತಿನೋ ವ್ಯಾಪಾರನೋ ಉದ್ಯೋಗನೋ ಎಲ್ಲ ಸ್ವಲ್ಪ ನಾರ್ಮಲಾಗಿ ನಡೀತಾ ಹೋಗುತ್ತೆ ಈ ದಿನ ಕೆಲವೊಬ್ಬರಿಗೆ ಮೇಷರಾಶಿಯ ಕೆಲವೊಬ್ಬರಿಗೆ ನಿಮ್ಮ ಬಂಧುಗಳಲ್ಲಿ ಸ್ವಲ್ಪ ಮಾತಿನ ಚಕಮಕಿಗಳು ಬರ್ಬೋದು ನಿಮ್ಮ ಮನೆಯ ಸದಸ್ಯರಲ್ಲಿ ಮಾತಿನ ಚಕಮಕಿ ಬರ್ಬೋದು ಅಥವಾ ಈ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿಗಳ ಕೆಲಸಗಳಲ್ಲಿ ಅಲ್ಲಿನ ಯಾವುದೋ ಅಧಿಕಾರಿಗಳ ಜೊತೆಗೆ ವಾಗ್ವಾದಗಳಾಗುವಂಥದ್ದು ಇಲ್ಲವೇ ಯಾವುದೋ ನಿಮ್ಮ ಒಂದು ಹಳೆಯ ಒಂದು ಮಿತ್ರರಾಗಲಿ ಹಳೆಯ ಒಂದು ಪರಿಚಯಸ್ಥರಾಗಲಿ ಅವರೊಂದಿಗೆ ಯಾವುದರಲ್ಲಿ ಹಣಕಾಸಿನವರನೋ ಅದು ಭೂಮಿಗೆ ಸಂಬಂಧವರನೋ ಅತಿ ಇನ್ನಿತರ ಯಾವುದೇ ವ್ಯವಹಾರಗಳನ್ನು ಇಟ್ಟುಕೊಂಡ್ರೆ ಅದರಲ್ಲಿ ಏನಾದರೂ ಒಂದು ಭಿನ್ನಾಭಿಪ್ರಾಯಗಳು ಒಂದು ಮಾತಿನ ಚಕಮಕಿ ಆಗುವಂಥದ್ದು ಎಲ್ಲ ಸಾಧ್ಯತೆ ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ ಇನ್ನು ಯಾರ್ಯಾರು ಇಂಡಸ್ಟ್ರಿ ಕೃಷಿ ನಡೆಸೋರು ಬೇರೆ ಬೇರೆ ಉದ್ಯಮ ವ್ಯಾಪಾರ ನಡೆಸೋರಿಗೆ ಹಾಗೆ ಅವರ ಒಂದು ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಯಾವುದೇ ಒಂದು ಈ ಕಾನೂನಿನ ತೊಡಕು ಅಥವಾ ಏನಾದರೂ ಒಂದು ಸರ್ಕಾರದ ನೀತಿ ನಿಯಮದ ಉಲ್ಲಂಘನೆ ಮುಂತಾದ ಏನಾದರೂ ಒಂದು ಅವಕಾಶಗಳು ಬರುವಂಥ ಸಾಧ್ಯತೆ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗುತ್ತೆ ಇನ್ನುಳಿದಂತೆ ವಿದ್ಯಾರ್ಥಿಗಳಿಗೆ ಉದ್ಯೋಗಿಗಳಿಗೆ ಅಥವಾ ಇನ್ನಿತರ ಕೆಲಸ ಮಾಡೋರಿಗೆ ಅವರವರ ವೃತ್ತಿಯಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಸವಾಲುಗಳು ತೊಡಕುಗಳು ಅಥವಾ ಅವಮಾನಕರ ಘಟನೆಗಳು ಜರುಗುವಂಥ ಸಾಧ್ಯತೆ ಮೇಷರಾಶಿಯರಿಗೆ ಇದನ್ನ ಇರುತ್ತೆ ಆ ಬಗ್ಗೆ ಮುನ್ನೆಚ್ಚರಿಕೆ ನಿಮಗೆ ಸದಾ ಬೇಕಾಗುತ್ತೆ ಮೇಷರಾಶಿಯವರು ಇದನ್ನು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಉಳು ಅಥವಾ ನೀಲಿ ಬಣ್ಣ ಸಂಖ್ಯೆಗಳು 1568
68 ನಂಬರ್ ಮಾಡ್ಸ್ಕೊಳ್ಳಿ. ಎಲ್ಲಾ ಮೇಷ ರಾಶಿಯವರಿಗೆ ಇದನ್ನ ಶುಭದಾಯಕವಾಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಸೋಮವಾರ ಬಹಳಷ್ಟು ಉತ್ತಮ ಫಲಗಳು ಕೊಡುವಂತ ದಿನ. ನಿಮ್ಮ ನಿಮ್ಮ ಒಂದು ಯಾವುದೋ ಇಷ್ಟ ಕಾಮನೆಗಳು ಪೂರ್ತಿಯಾಗುವಂಥದ್ದು, ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಕೆಲಸದ ಜಾಗದಲ್ಲಿ ನಿಮಗೆ ಪ್ರಶಂಸೆ ಪುರಸ್ಕಾರಗಳು ಬರ್ಬೋದು, ಅಥವಾ ನಿಮ್ಮ ಒಂದು ವೃತ್ತಿನ ವ್ಯಾಪಾರ ಉದ್ಯೋಗದಲ್ಲಿ ಏನಾದರೂ ಒಂದು ಮುನ್ನಡೆ ಆಗುವಂಥ ಘಟನೆಗಳಾಗುವಂಥದ್ದು. ಕೆಲವೊಬ್ಬರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುನ್ನಡೆ, ಅಥವಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸ್ಕಾಲರ್ಶಿಪ್ ಫೆಲೋಶಿಪ್ಗಳು ಸಿಗುವಂಥದ್ದು, ಅಥವಾ ಉನ್ನತ ವ್ಯಾಸಂಗಕ್ಕೆ ಸೀಟುಗಳಿಗೆಲ್ಲ ಅರ್ಜಿ ಹಾಕಿದರೆ ಆ ಸೀಟುಗಳು ನಿಮಗೆ ಈಗ ಸಿಗುವಂಥದ್ದು. ಬಂಧು ಮಿತ್ರರ ಒಂದು ಸಹಕಾರ ಸಿಗುವಂಥದ್ದು. ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗಿ ಆ ಒಂದು ವ್ಯಕ್ತಿಗಳ ಒಂದು ಮಾರ್ಗದರ್ಶನ ನಿಮಗೆ ಸಿಕ್ಕಿ ನಿಮ್ಮ ಭವಿಷ್ಯಕ್ಕೆ ಸಹಾಯ ಆಗುವಂಥದ್ದು. ಇನ್ನು ಉದ್ಯೋಗ ಇಲ್ಲದವರಿಗೆ ಉದ್ಯೋಗದ ಪ್ರಯತ್ನದಲ್ಲಿ ಉದ್ಯೋಗ ಸಿಗುವಂಥ ಯೋಗ, ಜೊತೆಗೆ ಉದ್ಯೋಗದಲ್ಲಿ ಈಗಾಗಲೇ ಉದ್ಯೋಗದಲ್ಲಿ ಇರುವವರಿಗೆ ಅವರ ಒಂದು ಉದ್ಯೋಗದಲ್ಲಿ ಬಡ್ತಿನೋ ಇನ್ಕ್ರಿಮೆಂಟೋ ಬೋನಸ್ ಸಿಗುವಂಥ ಒಂದು ಯೋಗಗಳು ಇದನ್ನು ಬರಲಿವೆ. ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ, ಬೇರೆ ಬೇರೆ ರೀತಿಯ ಕ್ಷೇತ್ರದ ರಂಗದಲ್ಲಿ ಕೆಲಸ ಮಾಡೋರಿಗೆ ಅವರಿಗೆ ಅವಕಾಶಗಳು ಚೆನ್ನಾಗಿರುತ್ತವೆ. ಪುಸ್ತಕ, ಸ್ಟೇಷನರಿ ಅಥವಾ ಫ್ಯಾನ್ಸಿ ಬಟ್ಟೆ ಬರೆ ವ್ಯಾಪಾರ ಇರ್ಬೋದು, ಅಥವಾ ಸೋಷಲ್ ಮೀಡಿಯಾ, ಈ ಸಿನಿಮಾ ರಂಗ ಅಥವಾ ನಾಟಕ ರಂಗ ಅಥವಾ ಟಿವಿಯ ಮಾಧ್ಯಮಗಳು ಮುಂತಾದ ಮಾಧ್ಯಮ ರಂಗದಲ್ಲಿ ಕೆಲಸ ಮಾಡೋರಿಗೆ ಸಹ ಉತ್ತಮವಾದ ಅನುಕೂಲತೆಗಳು ಆಗಲಿವೆ. ಇನ್ನು ಬಹಳಷ್ಟು ಕಾಲದಿಂದ ನೀವು ನಿರೀಕ್ಷೆ ಮಾಡಿದ ಕೆಲವು ಕನಸುಗಳು ಈ ದಿನ ಕೈಗೊಡಲಿವೆ. ಒಟ್ಟಿನಲ್ಲಿ ಈ ವೃಷಭ ರಾಶಿಯವರಿಗೆ ಈ ದಿನದಲ್ಲಿ ಶುಭ ಸಮಾಚಾರಗಳು, ಸಂತೋಷದ ಘಟನೆಗಳು, ಜೊತೆಗೆ ನೆಮ್ಮದಿಯ ವಾತಾವರಣ ಇರಲಿದೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 2627 ಬಣ್ಣ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಇದನ್ನು ಶುಭದಾಯಕವಾಗಲಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ಇದನ್ನು ಉತ್ತಮ ಫಲದ ದಿನ. ಗುರುವಿನ ಅನುಗ್ರಹ, ಚಂದ್ರ ಅನುಗ್ರಹ, ಬುಧನ ಬಲ, ಜೊತೆಗೆ ಶುಕ್ರನ ಅನುಗ್ರಹ, ಒಟ್ಟಿನಲ್ಲಿ 4 ಶುಭ ಗ್ರಹಗಳು ನಿಮಗೆ ಇದನ್ನು ನಿಮ್ಮ ಪೂರಕವಾಗಿದ್ದು ಅಪರೂಪಕ್ಕೆ ಬರುತ್ತದೆ. 1-2 ಇರುತ್ತೆ, ಅದಕ್ಕೆ 3 ಇರುತ್ತದೆ. ಅದು 4 ಶುಭ ಗ್ರಹಗಳು ಚಂದ್ರನನ್ನು ಸೇರಿಸಿ ಆ 4 ಶುಭ ಗ್ರಹಗಳು ನಿಮಗೆ ಇದನ್ನು ಪೂರಕವಾಗಿವೆ. ನೀವೆಲ್ಲ ಈಗ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನಾಗುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು ಎನ್ನ ನಿಮ್ಮ ಮನಸ್ಸಿನ ಇಷ್ಟ ಕಾರ್ಯ ಸಿದ್ಧಿಯಾಗಿ ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು. ದೂರದ ಬಂಧುಗಳಿಂದ ಕೊಡುಗೆಗಳು ಬರ್ಬೋದು. ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ನೆಮ್ಮದಿ, ಸಿಗಬೇಕಾದಂಥ ಹಣಕಾಸಿನ ಹಣಕಾಲ ಬಂದು ಸೇರುವಂಥದ್ದು, ಹಳೆಯ ಸಾಲಗಳು ಬಾಕಿಗಳು ತಿರುವಳಿಯಾಗುವಂಥದ್ದು, ಅಥವಾ ನಿಮಗೆ ಏನಾದರೂ ಯಾರಿಂದ ಹಣ ಬರಬೇಕಾದ್ರೆ ಹಣಗಳಿಂದ ಬಂದು ಸೇರುವಂಥದ್ದು. ಕೃಷಿ ಚಟುವಟಿಕೆ ಅದು ಇನ್ನಿತರ ಅದು ತೋಟಗಾರಿಕೆ ಹೈನುಗಾರಿಕೆ ಸಂಬಂಧಪಟ್ಟ ಚಟುವಟಿಕೆಗಳು ಮುನ್ನಡೆ ಆಗುವಂಥದ್ದು, ಅಥವಾ ನಿಮ್ಮ ನಿಮ್ಮ ಒಂದು ಕೈಗಾರಿಕೆಯ ಉದ್ಯಮನೋ ಆ ಉದ್ಯಮದಲ್ಲಿ ಪ್ರಗತಿಯಾಗುವಂಥ ಲಕ್ಷಣ, ಸರ್ಕಾರಿ ಕೆಲಸದಲ್ಲಿ ಮುನ್ನಡೆ ಮುಂತಾದ ಬಹಳಷ್ಟು ಶುಭ ಫಲಗಳು ಈ ದಿನ ಮಿಥುನ ರಾಶಿಯವರಿಗೆ ಆಗಲಿದೆ. ಸ್ತ್ರೀಯರಿಗೆ, ಮಹಿಳೆಯರಿಗೆ, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳಿಗೆ ಸಂಭ್ರಮ ಆಗುವಂಥದ್ದು, ಕೆಲವರಿಗೆ ಪ್ರವಾಸ ಅಥವಾ ಪ್ರಯಾಣ ಹೋಗುವಂಥ ಒಂದು ಅವಕಾಶಗಳು, ಹಲವು ಶುಭ ಫಲಗಳಿವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುನ್ನಡೆ, ಅಪೇಕ್ಷೆ ಪಟ್ಟ ಸೀಟುಗಳು ಸಿಗುವಂಥದ್ದು, ಇತ್ಯಾದಿ ಶುಭ ಫಲಗಳು ಮಿಥುನ ರಾಶಿಯವರಿಗೆ ಇದನ್ನು ಅನುಭವಕ್ಕೆ ಬರಲಿದೆ. ಇದನ್ನು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ ಬಳಸ್ಕೊಳ್ಬೋದಾಗಿದೆ. ಸಂಖ್ಯೆಗಳು 2-3-5-6-9 2-3-5-6-9 ನಂಬರ್ನ ಬಳಸ್ಕೊಳ್ಳಿ. ಪಂಚಗ್ರಹಗಳ ಬೆಂಬಲದಿಂದ ಎಲ್ಲ ಮಿಥುನ ರಾಶಿಯವರಿಗೆ ಇದನ್ನು ಶುಭದಾಯಕವಾಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಇವತ್ತು ಅವರು ಅಂದುಕೊಂಡಿದ್ದೆಲ್ಲ ಸ್ವಲ್ಪ ಉಲ್ಟ ಆಗುವಂಥ ದಿನ ಆಗಿದೆ. ಯಾವುದು ನಿಮ್ಮ ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನ ಆಗ್ಬೋದು, ವಿಳಂಬ ಆಗ್ಬೋದು, ಹಾಗಾಗಿ ಸಾಮಾನ್ಯ ಫಲದ ದಿನ ಆಗಿದೆ. ಯಾವುದೇ ರೀತಿಯ ಅನಿರೀಕ್ಷಿತ ಫಲ ಆಗಲಿ ಅಥವಾ ಅನಿರೀಕ್ಷಿತ ಲಾಭ ಆಗಲಿ ಆದಾಯ ಆಗಲಿ ಕಂಡು ಬರೋದಿಲ್ಲ. ನಿರೀಕ್ಷೆಯಂಥ ಲಾಭಗಳಿಗೆ ಸ್ವಲ್ಪ ಅಡೆತಡೆ ಬಿಡ್ಬೋದು. ವ್ಯಾಪಾರದಲ್ಲಿ ಮತ್ತು ವೃತ್ತಿ ಉದ್ಯೋಗದಲ್ಲಿ ಏನಾದರೂ ತೊಡಕುಗಳು, ಅಡೆತಡೆಗಳು ಬರುವಂಥದ್ದು, ಕಲಹಗಳು, ಮಾತಿನ ವಿಚಾರಗಳು ಬರುವಂಥದ್ದು. ಮನೆಯಲ್ಲಿ ಗೃಹಿಣಿಯರಿಗೆ ಸಹ ಮಹಿಳೆಯರಿಗೆ ಸಹ ಹಾಗೆ ಅವರವರ ಒಂದು ಮನೆಯ ವಿಚಾರ ಏನಾದರೂ ಕಲಹಗಳು ಬರ್ಬೋದು. ನೆರೆಹೊರೆಯಲ್ಲಿ ಮಾತಿನ ಚಕಮಕಿ ಅಥವಾ ನಿಮ್ಮ ರಿಲೇಟಿವ್ಗಳಲ್ಲಿ ಮಾತಿನ ಚಕಮಕಿ ಅಥವಾ ನಿಮ್ಮದೇ ಮನೆಯ ಸದಸ್ಯರಲ್ಲಿ ಸಹ ಮಾತಿನ ಒಂದು ಕಲಹಗಳು ಬರುವಂಥದ್ದು. ಹಾಗಾಗಿ ಕಟಕ ರಾಶಿಯವರು ಈ ದಿನ ಸ್ವಲ್ಪ ಎಲ್ಲ ವಿಚಾರ ಎಚ್ಚರಿಕೆ ಹೆಜ್ಜಬೇಕು. ಇನ್ನೇನಾದರೂ ಕೆಲವರಿಗೆ ಈ ನೀರಿನಿಂದ ಅಥವಾ ಹವಾಮಾನದಿಂದ ಅಥವಾ ಆಹಾರದ ದೋಷದಿಂದ ಸಣ್ಣ ಪುಟ್ಟ ಅನಾರೋಗ್ಯಗಳು ಸಹ ತಲೆ ಬರ್ಬೋದು. ಹೊಟ್ಟೆ ನೋವು, ಬೆನ್ನು ನೋವು, ತಲೆನೋವು, ಶೀತ ನೆಗಡಿ ಇತ್ಯಾದಿಗಳು ಸಹ ಬರಬಹುದಾಗಿದೆ. ಹಾಗಾಗಿ ಕಟಕ ರಾಶಿಯವರಿಗೆ ತನು ಮನ ಧನದ ಎಚ್ಚರಿಕೆ ಬೇಕು. ತನು ಅಂದರೆ ದೇಹದ ಆರೋಗ್ಯದ ವಿಚಾರ, ಮನ ಅಂದರೆ ಮನಸ್ಸಿನಲ್ಲಿ ಮಾತು ಮತ್ತು ಕಲಹದ ವಿಚಾರ, ಧನ ಅಂದರೆ ಹಣಕಾಸಿನ ಮತ್ತು ಖರ್ಚಿನ ವಿಚಾರ, ಇವೆಲ್ಲ ಸ್ವಲ್ಪ ಎಚ್ಚರಿಕೆ ಬೇಕು ಕಟಕ ರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು 4-6 4-6 ನಂಬರ್ಗಳನ್ನು ಬಳಸಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಇದನ್ನು ಶುಭದಾಯಕವಾಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಇದನ್ನು ಸಾಮಾನ್ಯ ದಿನ ಆಗಿರುತ್ತೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಇನ್ನಿತರ ವಿಚಾರಗಳೆಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಅದರಲ್ಲೇನು ಅಡ್ಡಿ ಆತಂಕ ಅಡೆತಡೆಗಳು ಬರೋದಿಲ್ಲ. ಹಣಕಾಸಿನ ಅರಿವೆಲ್ಲ ಉತ್ತಮವಾಗಿರುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿಯಾಗುವಂಥದ್ದು. ಇನ್ನೂ ಬೇರೆ ಬೇರೆ ರೀತಿಯ ಸರ್ಕಾರಿ ಮೂಲದ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ ಖಂಡಿತ ಆಗುತ್ತೆ. ಅದರ ಜೊತೆಗೆ ಕೆಲವೊಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾಕಂದರೆ ನಮಗೆ ಇಲ್ಲಿ ಚಂದ್ರನ ಪೂರಕತ್ವ ಇರೋದಿಲ್ಲ. ಒಂದು ಮಂಗಳನ ಒಂದು ವೈಪರೀತ್ಯ ಆದ ಕಾರಣವಾಗಿ ಕಲಹದ ಬರುವಂಥದ್ದು, ಮಾತಿನ ಚಕಮಕಿಗಳು ಬರುವಂಥದ್ದು, ಬಂಧುಗಳ ಜೊತೆಗೆ ಅಥವಾ ನಿಮ್ಮ ಮನೆಯ ಸದಸ್ಯರ ಜೊತೆಗೆ ಮಾತಿನ ಕಲಹಗಳು ಬರ್ಬೋದು. ಮನಸ್ಸಿಗೆ ಭಯ ಅಥವಾ ಆತಂಕವಾಗುವ ಯಾವುದೇ ಘಟನೆಗಳು ಜರ್ಬೋದು, ಅಥವಾ ಸರ್ಕಾರದಿಂದ
ಆಗಲಿ ಅಥವಾ ಇನ್ನಿತರ ಒಂದು ಸಂಸ್ಥೆಗಳಿಂದ ಆಗಲಿ ನಿಮಗೆ ಏನಾದರೂ ನೋಟಿಸ್ಗಳು ಅಥವಾ ಏನಾದರೂ ಒಂದು ಪೂರ್ವ ಸೂಚನೆಗಳು ಅದರಿಂದ ನಿಮಗೆ ಮನಸ್ಸಿಗೆ ಆತಂಕ ಹೆಚ್ಚಾಗುವಂಥದ್ದು ಹಿಂದೆ ನೀವು ಕೊಟ್ಟಂಥ ಹಣಗಳು ಯಾವುದೇ ಬಾರದೆ ಇನ್ನಷ್ಟು ಮನಸ್ಸಿಗೆ ಭಯ ಆಗುವಂಥದ್ದು ಹಿಂದೆ ನೀವು ಯಾರಿಗೂ ಹಣ ಸಾಲವಾಗಿನೋ ಅಥವಾ ಸಹಾಯವಾಗಿನೋ ಕೊಟ್ಟಿದ್ದ ಹಣವನ್ನು ಈಗ ನೀವು ಕೇಳಿದಾಗ ಅವರು ಸಕಾಲಕ್ಕೆ ಹಣವನ್ನು ಕೊಡದಿರ್ತಾರೆ ಅದರಿಂದ ನಿಮ್ಮ ಮನಸ್ಸಿಗೆ ಇನ್ನಷ್ಟು ಆಘಾತ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ಅಲ್ಲದೆ ನೀವು ಮಾಡುವಂಥ ವ್ಯಾಪಾರ ಉದ್ಯಮ ಅಥವಾ ಕೃಷಿ ರಂಗದಲ್ಲಿ ಏನಾದರೂ ಹವಾಮಾನ ವೈಪರೀತ್ಯದಿಂದನೋ ಅಥವಾ ಇನ್ನಿತರ ವೈಪರೀತ್ಯದಿಂದನೋ ನಿಮ್ಮ ಸ್ವಲ್ಪ ಸಣ್ಣ ಪುಟ್ಟ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಶಿವರಾಶಿಯವರಿಗೆ ಈ ದಿನ ಇರುತ್ತೆ. ಹಾಗಾಗಿ ಇವೆಲ್ಲ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ, ಆರೋಗ್ಯದ ಕಡೆ ರಕ್ಷಣೆ, ಮನಸ್ಸಿನ ಕಡೆ ಗಮನ, ಜೊತೆಗೆ ಹಣಕಾಸಿನ ಬಗ್ಗೆ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಶಿವರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣಗಳು ಶಿವರಾಶಿಯವರಿಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1, 3, 6, 7 1, 3, 6, 7 ನಂಬರನ್ನು ಬಳಸಿಕೊಳ್ಳಿ. ಎಲ್ಲ ಶಿವರಾಶಿಯವರಿಗೆ ದಿನ ಶುಭದಾಯಕವಾಗಲಿ. ಆ ಬಳಿಕ ಕನ್ಯಾರಾಶಿಗೆ ಅತ್ಯುತ್ತಮ ಫಲ ದಿನ ಆಗಿದೆ. ಮನಸ್ಸಿಗೆ ನೆಮ್ಮದಿಯಾಗುತ್ತೆ, ನಿಮ್ಮ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಪ್ರಗತಿಯಾಗುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾ ಪ್ರಗತಿ, ಇನ್ನು ಯಾರ್ಯಾರು ಉದ್ಯೋಗ ಅಪೇಕ್ಷಿತರಿದ್ದರೆ ಅಥವಾ ಜಾಬ್ ಎಲ್ಲ ಹಂಟಿಂಗ್ ಮಾಡುವಂಥ ಯುವಕರು ಇತ್ಯಾದಿಗಳಿದ್ರೆ ಅವರಿಗೆ ಸಹ ಈ ದಿನ ಉದ್ಯೋಗದಲ್ಲಿ ಅವಕಾಶ ಸಿಗುವಂಥ ಅವಕಾಶ, ಅಥವಾ ನೀವು ಈ ದಿನ ಮಾಡಿದಂಥ ಇಂಟರ್ವ್ಯೂಗಳು ನಿಮಗೆ ಪೂರಕವಾಗಿ ನೀವು ಆಯ್ಕೆ ಆಗುವಂಥ ಅವಕಾಶಗಳು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಮುನ್ನಡೆ, ಇನ್ನು ಕೆಲವರಿಗೆ ಸರ್ಕಾರದ ಜಾಬ್ಗಳು ಸಹ ಗೌರ್ಮೆಂಟ್ ಜಾಬ್ ಸಿಗುವಂಥ ಅವಕಾಶಗಳು ಸಹ ಬರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಮಾಡಲಿಕ್ಕೆ ಒಂದು ಅಪ್ಲೈಗಳನ್ನು ಕಾಲ್ ಫಾರ್ ಮಾಡುವಂಥ ನೋಟಿಫಿಕೇಶನ್ ಬರುವಂಥದ್ದು, ಅದರಿಂದ ನಿಮಗೆ ಉತ್ತಮವಾದ ಮಾರ್ಗದರ್ಶನ ಸಿಕ್ಕಿ ಕೆಲವೊಬ್ಬರಿಗೆ ಜಾಬ್ ಸಿಗುವಂಥ ಅವಕಾಶಗಳು ಬರುವಂಥದ್ದು. ಅಲ್ಲದೆ ಈ ವ್ಯಾಪಾರ ವೃತ್ತಿ ಉದ್ಯಮ ಸ್ವಂತ ಉದ್ಯಮ ಎಲ್ಲ ಮಾಡೋರಿಗೆ ಸಹ ಅವರ ಒಂದು ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು, ಲಾಭ ಹೆಚ್ಚಳವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು. ಇನ್ನು ಯಾರು ಮಹಿಳೆಯರು, ಗೃಹಿಣಿಯರು, ಸ್ತ್ರೀಯರು ಇದ್ದರೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಆರೋಗ್ಯ ಸುಧಾರಣೆ ಆಗುವಂಥದ್ದು, ಭವಿಷ್ಯದ ಯೋಜನೆಗೆ ಕೆಲವೊಂದು ಈಗ ಉತ್ತಮವಾದ ಸಹಾಯಗಳು ಸಿಗುವಂಥದ್ದು, ಮನೆಯಲ್ಲಿ ಕೆಲವು ಯಂತ್ರ ಉಪಕರಣ ಇತ್ಯಾದಿಗಳನ್ನು ಕೊಡುವಂಥ ಅವಕಾಶ ಶುಭ. ಇನ್ನು ನಿಮ್ಮ ಮಕ್ಕಳಿಗೆ ಯಾರ್ಯಾರು ಕನ್ಯಾರಾಶಿ ಇದ್ದರೆ ಅವರ ಮಕ್ಕಳಿಗೆ ಸಹ ಈಗ ಒಂದು ಶುಭ ಆಗುವಂಥ ಘಟನೆಗಳು, ಅವರಿಗೆ ಉದ್ಯೋಗ ಸಿಗೋದು, ಇಲ್ಲ ಅವರಿಗೆ ಮದುವೆ ಫಿಕ್ಸ್ ಆಗೋದು, ಅಥವಾ ಇನ್ನೇನಾದರೂ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು ಈ ದಿನ ನಿಮಗೆ ಗಮನಕ್ಕೆ ಬರುತ್ತೆ. ಹಾಗಾಗಿ ಕನ್ಯಾರಾಶಿಯವರಿಗೆಲ್ಲ ಈ ದಿನ ಹೆಚ್ಚಿನ ಶುಭಗಳ ನಿರೀಕ್ಷೆ ಇದೆ. ಈ ದಿನ ಬಳಸುವಂಥ ಬಣ್ಣ ಕನ್ಯಾರಾಶಿಯವರಿಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ, ಬ್ಲೂ ಅಥವಾ ನೀಲಿಯ ಬಣ್ಣ. ಸಂಖ್ಯೆಗಳು 1, 2, 5, 6, 8 1, 2, 5, 6, 8 1, 2, 5, 6, 8 ನಂಬರನ್ನು ಬಳಸಿಕೊಳ್ಳಿ. ಎಲ್ಲ ಕನ್ಯಾರಾಶಿಯವರಿಗೆ ಪಂಚಗ್ರಹಗಳ ಕೃಪೆಯಿಂದ ಶುಭದಾಯಕವಾಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಉತ್ತಮ ದಿನ ಆಗಿದೆ. ವ್ಯಾಪಾರ ಉದ್ಯಮ ವೃತ್ತಿಯಲ್ಲಿ ಪ್ರಗತಿ, ಶಿಕ್ಷಣದಲ್ಲಿ ಉನ್ನತಿಯಾಗುವಂಥದ್ದು, ವಿದ್ಯಾರ್ಥಿಗಳಿಗೆ ಒಂದು ಅವರ ಕ್ಷೇತ್ರದಲ್ಲಿ ಪ್ರಗತಿಯಾಗುವಂಥದ್ದು, ಅಪೇಕ್ಷೆ ಪಟ್ಟಂಥ ಸ್ಥಾನಮಾನಗಳು, ಸೀಟುಗಳು ಸಿಗ್ಬೋದು, ಅಥವಾ ಉನ್ನತ ವ್ಯಾಸಂಗ ಹೈಯರ್ ಸ್ಟಡಿಗೆ ಸಲ ಅವಕಾಶಗಳು ಬರ್ಬೋದು, ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದಲ್ಲಿ ಉದ್ಯೋಗ ಸಿಗುವಂಥ ಅವಕಾಶ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂಥ ಅವಕಾಶ ತುಲಾರಾಶಿಯವರಿಗೆ ಬರಲಿದೆ. ಅದು ಹೆಚ್ಚಿನ ಎಲ್ಲ ಕ್ಷೇತ್ರಗಳು ಅಂದರೆ ಸಾಫ್ಟ್ವೇರು, ಕಂಪ್ಯೂಟರು, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಇಲ್ಲವೇ ಸಿನಿಮಾ ಟಿ ವಿ ರಂಗದ ಮಾಧ್ಯಮಗಳಿರ್ಬೋದು, ಫ್ಯಾನ್ಸಿ ಬಟ್ಟೆ ಅಥವಾ ಗಾರ್ಮೆಂಟ್ಸ್ಗೆ ಸಂಬಂಧಪಟ್ಟದ್ದು ಈ ವಿಚಾರಗಳಿರ್ಬೋದು, ಅಥವಾ ಇನ್ನಿತರ ಯಾವುದೇ ಇಂಜಿನಿಯರಿಂಗ್ ಕ್ಷೇತ್ರ ಸಂಬಂಧಿತವಾದ ವಿಚಾರಗಳು. ಹಾಗಾಗಿ ಹೆಚ್ಚಿನ ಎಲ್ಲ ಕ್ಷೇತ್ರದ ತುಲಾರಾಶಿಯವರಿಗೆ ವ್ಯಾಪಾರ ವೃತ್ತಿ ಉದ್ಯೋಗದ ಅವಕಾಶಗಳು ಇದನ್ನೇ ಬರಲಿವೆ. ಅದರ ಜೊತೆಗೆ ನೀವು ಬಹಳ ಕಾಲದ ನಿರೀಕ್ಷಿತವಾದ ಕೆಲವು ಕನಸುಗಳು ಕೈಗೊಳ್ಳುವಂಥದ್ದು, ಕೆಲವರಿಗೆ ಶುಭ ಕಾರ್ಯ ಅಂದರೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ಇನ್ನು ಕೆಲವರಿಗೆ ಯಾವುದಾದರೂ ಅವರೊಂದು ಸ್ಟಾರ್ಟಪ್ ಮಾಡಲಿಕ್ಕೆ ಅಥವಾ ಉದ್ಯಮವನ್ನು ವ್ಯಾಪಾರ ಆರಂಭ ಮಾಡಲಿಕ್ಕೆ ಒಂದು ಚಾಲನೆಗಳು ಅಥವಾ ಅಂಥ ಒಂದು ಸ್ಥಳ ಅವಕಾಶಗಳು ಸಿಗುವಂಥದ್ದು. ಹೀಗಾಗಿ ಹೆಚ್ಚಿನ ಎಲ್ಲ ತುಲಾರಾಶಿಯವರಿಗೆ ಅವರವರ ಕನಸುಗಳು ಕೈಗೊಳ್ಳುವಂಥ ಒಂದು ಶುಭ ಫಲಗಳು, ಶುಭ ಸಮಾಚಾರಗಳು, ಶುಭ ಸಂದೇಶಗಳು ಇದನ್ನು ಆಗಲಿವೆ. ಇನ್ನು ತುಲಾರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2, 3, 5, 6, 9 2, 3, 5, 6, 9 ನಂಬರನ್ನು ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಪಂಚಗ್ರಹಗಳ ಕೃಪೆಯಿಂದ ಈ ದಿನ ಶುಭದಾಯಕವಾಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸಾಮಾನ್ಯ ಫಲದ ದಿನ ಕಂಡು ಬರುತ್ತೆ. ಎಲ್ಲ ವಿಚಾರದಲ್ಲೂ ಸ್ವಲ್ಪ ಅಡೆತಡೆಗಳು, ವಿಳಂಬಗಳು, ಏರುಪೇರುಗಳು ಆಗುವಂಥ ಸಾಧ್ಯತೆ ವೃಶ್ಚಿಕ ರಾಶಿಯವರಿಗಿದೆ. ಜೊತೆಗೆ ನಿಮಗೆ ನಿಮ್ಮ ಮೇಲೆ ಅವಮಾನಕರ ಘಟನೆ, ನಿಮ್ಮ ಮೇಲೆ ಆರೋಪದ ಘಟನೆ, ನಿಮ್ಮ ಮೇಲೆ ಏನಾದರೂ ಕೇಸುಗಳು ಅಥವಾ ವಿವಾದಗಳು ಈಗ ಫೈಲ್ ಆಗುವಂಥ ಸಾಧ್ಯತೆ, ಇನ್ನು ಕೆಲವೊಂದು ಹಿಂದೆ ಮಾಡಿದಂತಹ ಒಂದು ಕೆಲವು ಅಪಚಾರಗಳು ಅಥವಾ ತಪ್ಪುಗಳು ಈಗ ಬೆಳಕಿಗೆ ಬರುವಂಥದ್ದು ನಿಮಗೆ, ಅದರಿಂದ ಇನ್ನಷ್ಟು ಮನಸ್ಸಿಗೆ ಘಾಸಿ ಆಗುವಂಥದ್ದು. ಅಲ್ಲದೆ ಈ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ನಿಮ್ಮದೇ ಬಂಧು ಮಿತ್ರರು ನಿಮ್ಮನ್ನೀಗ ಸ್ವಲ್ಪ ಹೀಯಾಳಿಸುವಂಥದ್ದು, ನಿಮ್ಮನ್ನು ದೂರ ಮಾಡುವಂಥದ್ದು ಘಟನೆಗಳು ಈಗ ಜರುಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾದಂಥ ಕಾಲ, ಹೆಚ್ಚಿನ ಗ್ರಹಗಳು ಅಥವಾ ಯಾವುದೇ ನಿಮಗೆ ಬೆಂಬಲಕ್ಕೆ ಇಲ್ಲ. ಹಾಗಾಗಿ ನಿಮ್ಮ ಒಂದು ನಡವಳಿಕೆ, ನಿಮ್ಮ ಒಂದು ಪರ್ಸನಲ್ ಲೈಫು, ನಿಮ್ಮ ಒಂದು ವ್ಯಾಪಾರ ಉದ್ಯಮದಲ್ಲಿ ಜೊತೆಗೆ ನಿಮ್ಮ ಆರೋಗ್ಯದ ಇದರ ಕಾಳಜಿ ಸಹ ನಿಮಗೆ ಇದನ್ನು ಬೇಕಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಕೇವಲ ಗ್ರೇ ಬಣ್ಣ ಅಷ್ಟೇ ಆಗಿರುತ್ತೆ, ಅದು ರಾಹುವಿಗೆ ಸಂಬಂಧಪಟ್ಟ ಬಣ್ಣ. ಇನ್ನು ಸಂಖ್ಯೆ 4 ರಾಹುವಿಗೆ ಸಂಬಂಧಪಟ್ಟ ಸಂಖ್ಯೆ ಅಷ್ಟೇ ಆಗಿರುತ್ತೆ. ಹಾಗಾಗಿ ನಿಮಗೆ ಈ ದಿನ ಕಾಪಾಡುವಂಥ ಗ್ರಹ ರಾಹು ಅಷ್ಟೇ ಆಗಿರೋದ್ರಿಂದ ನೀವು ವಿಶೇಷವಾದ ಪ್ರಾರ್ಥನೆ ಭಕ್ತಿಗಳನ್ನು ಮಾಡಿ ಮುಂದೆ ಖಂಡಿತ ಒಳ್ಳೆಯ ದಿನ ಬರಲಿದೆ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಇದನ್ನು ಶುಭದಾಯಕವಾಗಲಿ. ಆ ಬಳಿಕ ಧನುಸು ರಾಶಿ. ಧನುಸು ರಾಶಿಗೆ
ಒಂದು ಗುರು ಬಲದ ಅನುಕೂಲತೆ ಇರುತ್ತೆ ಜೊತೆಗೆ ಬುಧನ ಅನುಗ್ರಹ ಶುಕ್ರ ಅನುಗ್ರಹ ಮುಂತಾದ ಮೂರು ಶುಭ ಗ್ರಹಗಳ ಒಂದು ಅತ್ಯುತ್ತಮವಾದ ಫಲ ಇರೋದ್ರಿಂದ ವ್ಯಾಪಾರ ವೃತ್ತಿ ಉದ್ಯೋಗ ಹಣಕಾಸು ವಿಚಾರ ಕೊಡುಕೊಳ್ಳಬೇಕು ಇವೆಲ್ಲ ನಾರ್ಮಲ್ ಆಗಿ ಹೋಗುತ್ತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾದ ಯಶಸ್ಸು ಯುವಕರಿಗೆ ಸಾಧಕರಿಗೆ ಸಹ ಅವರ ಸಾಧನೆಗೆ ಪೂರಕವಾದ ಫಲಿತಾಂಶ ಎಲ್ಲ ಇರುತ್ತೆ ಇನ್ನು ಕೆಲವೊಬ್ಬರಿಗೆ ಧನುರಾಶಿಯರಿಗೆ ಈ ದಿನ ಚಂದ್ರನ ವೈಪರೀತ್ಯ ಇರ್ಬೋದು ಅಥವಾ ನಿಮಗೆ ಆ ಒಂದು ರಾಹುವಿನ ವೈಪರೀತ್ಯ ಇರ್ಬೋದು ಇವೆಲ್ಲ ವೈಪರೀತ್ಯ ಕಾರಣ ಕೆಲವೊಬ್ಬರಿಗೆ ಧನುಸು ರಾಶಿಯರಿಗೆ ಮಾತಿನ ಚಕಮಕಿ ಬಂಧುಗಳ ಜೊತೆಗೆ ವೈರ ಜೊತೆಗೆ ನಿಮ್ಮ ಹಿರಿಯರಲ್ಲಿ ತಂದೆನೋ ತಾಯಿನೋ ಅವರಲ್ಲಿ ಒಂದು ವೈರ ತಗೊಂಡು ಬರುವಂಥದ್ದು ಮನಸ್ಸಿಗೆ ಸ್ವಲ್ಪ ಚಿಂತೆ ಆಗುವಂಥದ್ದು ಸರ್ಕಾರದಿಂದ ಏನಾದರೂ ನೋಟಿಸ್ಗಳು ಅಥವಾ ಪೆನಾಲ್ಟಿಗಳು ದಂಡ ವಿಧಿಸುವಂಥ ಸಾಧ್ಯತೆ ಇವೆಲ್ಲ ಬರ್ಬೋದಾಗಿದೆ ಹಾಗಾಗಿ ಈ ಬಗ್ಗೆ ಸ್ವಲ್ಪ ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ ಕೊಡುಕೊಳ್ಳುವ ವ್ಯವಹಾರದಲ್ಲಿ ಸ್ವಲ್ಪ ನಿಮ್ಮ ಯಾವುದಾದ್ರೂ ತಪ್ಪು ಬರದಂತೆ ನೋಡಿಕೊಳ್ಳಿ ಇವೆಲ್ಲ ವಿಚಾರಗಳನ್ನು ಸ್ವಲ್ಪ ಗಮನಿಸಿದರೆ ಧನುಸು ರಾಶಿಯವರಿಗೆ ಈ ದಿನ ಶುಭವಿರುತ್ತೆ ಈ ದಿನ ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಜೊತೆಗೆ ಬ್ಲೂ ಬಣ್ಣವನ್ನು ಸಹ ಬಳಸ್ಕೊಳ್ಬೋದು ನಿಮಗೆ ಶನಿ ಮಹಾರಾಜರ ಕೃಪೆ ಇದೆ ಈ ಸಂಖ್ಯೆಗಳು 3 5 6 7 8 ನಂಬರ್ ಬಳಸ್ಕೊಳ್ಳಿ ಎಲ್ಲ ಧನುಸು ರಾಶಿಯವರಿಗೆ ದಿನ ಶುಭದಾಯಕವಾಗಲಿ ಆ ಬಳಿಕ ಮಕರ ರಾಶಿ ಮಕರ ರಾಶಿಗೆ ಉತ್ತಮ ಫಲ ದಿನ ಸಾಡೆ ಸಾತಿಯ ಮಧ್ಯದಲ್ಲೂ ಸಹ ಮಧ್ಯೆ ಮಧ್ಯೆ ಬರುವಂಥ ಚಂದ್ರನ ಅನುಗ್ರಹ ಸೂರ್ಯನ ಅನುಗ್ರಹ ಶುಕ್ರ ಅನುಗ್ರಹ ಇವೆಲ್ಲ ನಿಮಗೆ ಸುರುವಿಂದ ಹಣಕಾಸು ಉತ್ತಮ ವ್ಯಾಪಾರ ಉತ್ತಮ ಆರೋಗ್ಯ ವೃದ್ಧಿ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗುವಂಥದ್ದು ಸರ್ಕಾರದ ಯೋಜನೆಗಳ ಸೌಲಭ್ಯ ನಿಮಗೆ ಸಿಗುವಂಥದ್ದು ಜೊತೆಗೆ ನಿಮ್ಮ ಮಕ್ಕಳಿಗೆ ಅಭಿವೃದ್ಧಿ ಅಥವಾ ಏಳಿಗೆ ಆಗುವಂಥದ್ದು ನೀವೆಲ್ಲ ಕಂಡ ಕನಸುಗಳೀಗ ಒಂದೊಂದು ಹಂತ ಹಂತವಾಗಿ ನನಸಾಗುವಂಥದ್ದು ಮುಂತಾದ 10 ಹಲವು ಶುಭ ಫಲಗಳು ಮಕರ ರಾಶಿಯವರಿಗೆ ಇದನ್ನು ಅನುಭವಕ್ಕೆ ಬರಲಿದೆ ಇನ್ನು ನಿಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ ಕೆಲವರಿಗೆ ಆರೋಗ್ಯದಲ್ಲಿ ಈ ಹಿಂದೆ ಸಮಸ್ಯೆ ಇದ್ದರೆ ಈ ದಿನ ಬರ್ತಿದ್ದಂತೆ ನಿಮಗೆ ಇಂದಿನ ಒಂದು ಗೃಹಸ್ಥಿತಿಯ ಹೋಗಿ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಆಗುವಂಥದ್ದು ಅಥವಾ ಬಹಳ ಕಾಲದಿಂದ ನಿಮಗೆ ಏನಾದರೂ ಕಾಡುತ್ತಿದ್ದ ಚಿಂತೆಗಳು ಇವಾಗ ನಿವಾರಣೆಯಾಗಿ ಮನಸ್ಸಿಗೆ ಸ್ವಲ್ಪ ಮನಸ್ಸು ಹಗುರಾಗುವಂಥದ್ದು ಮುಂತಾದ ಶುಭ ಫಲಗಳಿವೆ ಇನ್ನು ಮಕರ ರಾಶಿಯವರು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣನ ಬಳಸ್ಕೊಳ್ಳಿ ಸಂಖ್ಯೆಗಳು 1 2 6 7 1 2 6 7 ನಂಬರ್ನ ಬಳಸ್ಕೊಳ್ಳಿ ಎಲ್ಲ ಮಕರ ರಾಶಿಯವರಿಗೆ ದಿನ ಶುಭದಾಯಕವಾಗಲಿ ಮುಂದೆ ಕುಂಭರಾಶಿ ಕುಂಭರಾಶಿಗೆ ಸಾಮಾನ್ಯ ದಿನ ಆಗಿದೆ ಮನಸ್ಸಿಗೆ ಸ್ವಲ್ಪ ಆತಂಕ ಆಗುವಂಥ ಘಟನೆ ಜರಬೋದು ಎಲ್ಲ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥದ್ದು ಜೊತೆಗೆ ಇನ್ನು ಶತ್ರುಗಳ ಕಾಟ ನಿಮಗೆ ಹೆಚ್ಚಾಗುವಂಥದ್ದು ಅಥವಾ ನಿಮಗೆ ಇನ್ನೊಬ್ಬರ ಮೇಲೆ ದ್ವೇಷ ಹುಟ್ಟುವಂಥದ್ದು ಮುಂತಾದ ಫಲಗಳು ಆಗಬೇಕಿದೆ ಜೊತೆಗೆ ಮನಸ್ಸಿಗೆ ಸ್ವಲ್ಪ ವಿಕ್ಷಿಪ್ತವಾಗುವಂಥ ಘಟನೆಗಳು ಮನೆಯಲ್ಲಿಯೂ ಆಚೆ ಕಡೆ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಜರಗಬಹುದಾಗಿದೆ ಕೆಲವು ನಿಮ್ಮ ಮಾತಿಗೆ ವಿರೋಧ ವ್ಯಕ್ತಪಡಿಸ್ಬೋದು ಕೆಲವರು ನಿಮ್ಮ ಮಾತಿಗೆ ಅವಮಾನ ವ್ಯಕ್ತಪಡಿಸ್ಬೋದು ಕೆಲವರು ನಿಮ್ಮ ಮಾತಿನ ಮೇಲೆ ಸಂಶಯ ಪಡ್ಬೋದು ಇವೆಲ್ಲ ಕಾರಣದಿಂದ ಮನಸ್ಸು ನಿಮಗೆ ಸ್ವಲ್ಪ ದುಃಖದಾಯಕ ವಿಕ್ಷಿಪ್ತ ಸ್ಥಿತಿಗೆ ತಲುಪಬಹುದಾಗಿದೆ ಹಾಗಾಗಿ ಈ ಎಲ್ಲ ಮನೋಸ್ಥಿತಿಯ ವೈಜಿಗಳಿಗೆ ಮಾತಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕುಂಭರಾಶಿಯವರಿಗೆ ಬೇಕಾಗುತ್ತೆ ಅಲ್ಲದೆ ಹಣಕಾಸಿನ ಬಗ್ಗೆ ಸಹ ಸೂಕ್ತ ಮುನ್ನೆಚ್ಚರಿಕೆ ಗಮನಿಸಿಕೊಳ್ಳಿ ಏನೋ ಆಫ್ಲೈನ್ ಆನ್ಲೈನ್ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಬರ್ಬೋದಾಗಿದೆ ಈ ಬಗ್ಗೆ ಸೂಕ್ತ ಮುನ್ನೆಚ್ಚರಿಕೆ ಕುಂಭರಾಶಿಯವರು ಬೇಕಾಗುತ್ತೆ ಇನ್ನು ಕುಂಭರಾಶಿಯವರು ಇದನ್ನು ಬಳಸಬಹುದಾದ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆಗಳು 4 ಮತ್ತು 5 4 and 5 ನಂಬರ್ನ ಬಳಸ್ಕೊಳ್ಳಿ ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕವಾಗಲಿ ಇನ್ನು ಕೊನೆಯದಾಗಿ ಮೀನರಾಶಿ ಮೀನರಾಶಿಗೆ ಉತ್ತಮ ದಿನ ಆಗಿದೆ ಆರೋಗ್ಯ ಕೀರ್ತಿ ಯಶಸ್ಸು ಸಿಗುವಂಥ ದಿನ ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಯೋಗ ಆ ಶುಭ ಸಮಾರಂಭಗಳಲ್ಲಿ ಯಾವುದೋ ಒಂದು ಪ್ರಖ್ಯಾತವಾದ ಪ್ರಮುಖ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ನಿಮಗೆ ಭವಿಷ್ಯಕ್ಕೆ ಏನಾದರೂ ಸಹಾಯ ಆಗುವಂಥ ಒಂದು ಮಾತುಕತೆಗಳಾಗುವಂಥ ಸಾಧ್ಯತೆ ಇನ್ನು ಬಂಧು ಮಿತ್ರರಲ್ಲಿ ನಿಮಗೆ ಉತ್ತಮವಾದ ಕೊಡುಗೆಗಳು ಬರುವಂಥದ್ದು ನೀವು ನಡೆಸುವಂಥ ವ್ಯಾಪಾರ ವೃತ್ತಿ ಉದ್ಯಮದಲ್ಲಿ ಪ್ರಗತಿಯಾಗುವಂಥದ್ದು ಹಣಕಾಸಿನ ವಿಚಾರ ಈಗ ಇನ್ನಷ್ಟು ಪ್ರಬಲವಾಗಿ ಗಟ್ಟಿಯಾಗುವಂಥದ್ದು ಬಂಧು ಮಿತ್ರರು ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಇನ್ನಷ್ಟು ನಿಮಗೆ ಮನ್ನಣೆ ಕೊಡುವಂಥದ್ದು ಅಥವಾ ನಿಮಗೆ ಸರ್ಕಾರದ ಮೂಲಕನೋ ಅಥವಾ ಸಾರ್ವಜನಿಕ ಸಂಘ ಸಂಸ್ಥೆಗಳ ಮೂಲಕನೋ ಏನಾದರೂ ಒಂದು ಸನ್ಮಾನಗಳು ಅಥವಾ ನಿಮಗೆ ಏನಾದರೂ ಉತ್ತಮವಾದ ಉಪಕಾರ ಸ್ಮರಣೆ ಘಟನೆಗಳೆಲ್ಲ ಜರುಗುವಂಥ ಸಾಧ್ಯತೆ ಇರುತ್ತೆ ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಇದೆ ಶಿಕ್ಷಣ ನಡೆಸುವಂಥವರಿಗಿರ್ಬೋದು ಅಥವಾ ಉದ್ಯೋಗ ಅಪೇಕ್ಷೆಗಳಿಗೆ ಉದ್ಯೋಗ ಸಿಗುವಂಥ ಯೋಗ ಯುವಕರಿಗೆ ಸಾಧಕರಿಗೆ ಅವರವರ ಸಾಧನೆಗೆ ಪೂರಕವಾದ ಫಲಿತಾಂಶಗಳು ಇದನ್ನು ಫಲಕ್ಕೆ ಬರಲಿವೆ ಹಾಗಾಗಿ ಎಲ್ಲ ಮೀನರಾಶಿಯರು ಇದನ್ನು ಸದುಪಯೋಗಪಡಿಸಿಕೊಳ್ಳಿ ನಿಮಗೆ ಬರುವಂಥ ಬಣ್ಣಗಳು ಶುಭ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು 2 3 9 ನಂಬರನ್ನು ಬಳಸ್ಕೊಳ್ಳಿ ಎಲ್ಲ ಮೀನರಾಶಿಯವರಿಗೆ ಈ ಒಂದು ತ್ರಿಗ್ರಹಗಳ ಕೃಪೆಯಿಂದ ಶುಭದಾಯಕವಾಗಲಿ ವಿಶೇಷವಾಗಿ ಮೀನರಾಶಿಯವರು ಗಮನಿಸಿಕೊಳ್ಳಿ ನಿಮಗೆ ಈ ಒಂದು ಮಂಗಳನ ಅನುಗ್ರಹ ಈ ಒಂದು ತಿಂಗಳ ಕಾಲ ಇರುವಂಥದ್ದು ಅದನ್ನು ನಿಮ್ಮ ಯಾವುದಾದ್ರೂ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಅಥವಾ ಭೂಮಿ ಸಂಬಂಧಿತ ಕೆಲಸ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳಿಗೆ ಇದನ್ನು ಚಾಲನೆ ನೀಡಲಿಕ್ಕೆ ಇದನ್ನು ಬಳಸ್ಕೊಳ್ಳುವಾಗಿದೆ ಯಾಕಂದರೆ ನಿಮಗೆ ಸಾಡೆ ಸಾತಿ ಇದ್ದರೂ ಸಹ ಮಧ್ಯೆ ಮಧ್ಯದಲ್ಲಿ ಕೆಲವೊಮ್ಮೆ 15 ದಿನ ಕಾಲ ಒಂದೊಂದು ಹದ್ದೆ 1.5 ತಿಂಗಳುಗಳ ಕಾಲ ಇವೆಲ್ಲ ಸ್ವಲ್ಪ ಉತ್ತಮವಾದ ಫಲಗಳು ಬರ್ತಾ ಇರ್ತವೆ ಜೊತೆಗೆ ಶನಿ ಮಹಾರಾಜರು ವಕ್ರಗತಿಯಲ್ಲಿರುವ ಕಾರಣ ನಿಮಗೆ ಇನ್ನಷ್ಟು ಉತ್ತಮ ಫಲಗಳು ಈಗ ಅನುಭವಕ್ಕೆ ಬರಬಹುದಾಗಿದೆ ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕವಾಗಲಿ ಇನ್ನು ನಿಮ್ಮ ಮೀನರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು 2 3 9 2 3 9 ನಂಬರನ್ನು ಬಳಸ್ಕೊಳ್ಳಿ ಇಲ್ಲಿವರೆಗೆ ಎಲ್ಲ 12 ರಾಶಿಗಳ ಸಂಕ್ಷಿಪ್ತವಾದ ಈ ನಿತ್ಯ ರಾಶಿ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಿದ್ದೇನೆ
ನಿಮ್ಮ ನಿಮ್ಮ ರಾಶಿಗೆ ಹೇಳತಕ್ಕಂತಹ ಫಲದಲ್ಲಿ ಯಾರು ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿನೋ ಶಿಕ್ಷಣನೋ ಉದ್ಯೋಗನೋ ಅಥವಾ ಕೆಲಸ ಕಾರ್ಯಗಳು ಅಥವಾ ಉದ್ಯೋಗ ಇರಲಿ ನೀವು ಪೂರ್ಣ ಶ್ರದ್ಧೆಯಿಂದ ಭಾಗವಹಿಸಿ ಕರ್ಮಣ್ಯ ವಾದಿಕಾರಸ್ಥೆ ಮಹಾಫಲಶು ಕದಾಚನ ಎಂಬಂತೆ ನಮ್ಮ ನಮ್ಮ ಒಂದು ನಿತ್ಯದ ಅನುಷ್ಠಾನವನ್ನು ಕರ್ಮನ ವೃತ್ತಿಯನ್ನು ಉದ್ಯೋಗವನ್ನು ನಿಯತ್ತಾಗಿ ಮಾಡಿಕೊಂಡ್ರೆ ಖಂಡಿತ ಅದು ನಿಮ್ಮನ್ನು ಕಾಪಾಡುತ್ತೆ. ಅಲ್ಲದೆ ನಿಮಗೆ ಎಲ್ಲರಿಗೂ ಇಷ್ಟ ದೇವತೆ ಕುಲದೇವತೆ ಗ್ರಾಮ ದೇವತೆಗಳು ಹಾಗೂ ನವಗ್ರಹ ದೇವತೆಗಳ ಪೂರ್ಣ ಆಶೀರ್ವಾದದಿಂದ ಆಯುರೋಗ್ಯ ಶಕೀರ್ತಿ ಜಲ ಬಳಸಿದ್ದಾಗಲೇ ಸರ್ವರಿಗೂ ಸನ್ಮಂಗಳಾಗಲಿ. ಸರ್ವೇಶಾನಾಂ ಸದ್ಮಂಗಳಾನಿ ಭವಂತು.